अवती शहर से ये विजय संकल्प यात्रा जो शुरू हो रही है, इसका शुभारंभ आने वाले दिनों में होने वाले चुनाव में भारतीय जनता पार्टी की पूर्ण बहुमत की सरकार बनाने का नींव डालने का काम है। इवत्तु देवनहळ्ळियिंद प्रारंभवागतिरतक्कंत विजय संकल्प अभियानवु मुंदे बरतक्कंत चुनावणेयल्लि पूर्ण बहुमतद भारतीय सरकारवन्न तरुव ओंदु शुभारंभद कार्यवागिदे। 2018 में आप लोगों ने भारतीय जनता पार्टी को सबसे बड़ी पार्टी बनाया। 2019 में 28 में से 25 लोकसभा सीटों पर भाजपा को जिताया और मोदी जी ने कर्नाटक का विकास करने का काम किया। 2018ರಲ್ಲಿ ನೀವೆಲ್ಲರೂ ಕೂಡ ಮತವನ್ನ ನೀಡಿ ಭಾರತೀಯ ಜನತಾ ಪಕ್ಷವನ್ನ ಕರ್ನಾಟಕದ ಅತಿ ದೊಡ್ಡ ಪಕ್ಷವಾಗಿ ಚುನಾವಣೆಯಲ್ಲಿ ಜಯಶೀಲರನ್ನಾಗಿ ಮಾಡಿದಿರಿ। ಅದೇ ರೀತಿ 2019ರಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತ ಜನತಾ ಪಕ್ಷದ ಎಂಪಿ ಅನ್ನು ಚುನಾವಣೆ ಮಾಡುವ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಕರ್ನಾಟಕ ವಿಕಾಸ ಕೆಲಸ ಮಾಡಲಿಕ್ಕೆ ಅವಕಾಶವನ್ನ ಮಾಡಿ ಕೊಟ್ರಿ। ಈ ಯಾತ್ರಾ 31 जिलों के 224 विधानसभा क्षेत्रों से जाएगी। 8000 किलोमीटर घूमकर करोड़ों लोगों का जनसंपर्क करने वाली है। ये यात्रा ಎಲ್ಲಾ 25 ಜಿಲ್ಲೆಗಳಲ್ಲಿ 224 ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಸುಮಾರು 8000 ಕಿಲೋಮೀಟರ್ ಗಳ ದೂರ ಸಾಗಿ ನಮ್ಮ ವಿಚಾರವನ್ನ ತಿಳಿಸಲಿಕ್ಕಿದೆ। ಮೋದಿ ಜಿ ಕೆ ನೇತೃತ್ವಮೆ कर्नाटक के लिए एक डबल इंजन सरकारों ने ढेर सारे काम किए हैं। मोदी जी अवर नेतृत्व नम सरकार कर्नाटक विकास हलवर केलस कार्यगळन्नु माडिदे। अभी जब मोदी जी आए शिवमोग्गा में 3600 करोड़ रुपया और बेलगावी में 2700 करोड़ रुपया का अलग अलग कामों का लोकार्पण और शिलान्यास किया है। ये बारी मोदी जी और बंदागा सुमार 24000 को हेच्च कोटि रूपायी गला केलसवन्न सावीरारु कोटि रूपायी गला केलस कार्य के शिलान्यासवन्न नेरवेरिसिद्दारे। इस बजेट में भारत सरकार ने कर्नाटक के लिए 37,257 करोड़ रुपीस कर्नाटक के लिए दिया है, जो आज तक के इतिहास में सबसे ज्यादा है। ये बारी केंद्र के बजट में कर्नाटक के लिए 37,257 करोड़ रुपए का मीसल इट्टिद्दु इतिहास में अत्यंत हेच्चु हणवन्न कर्नाटक के लिए यह बारी मीसलिडलागिदे। बसवराज जी के नेतृत्व में एफडीआई 2.72 लाख 2,72,000 करोड़ रुपये का एफडीआई कर्नाटक में आया है। बसवराज बोम्मई अवर नेतृत्व में 2,27,000 कोटि रुपये का एफडीआई हणवन्न कर्नाटक के नीडलागिदे। अभी अभी मैं बसवराज जी को अभिनंदन करना चाहता हूं। ईज ऑफ डूइंग बिजनेस में 2022 में कर्नाटक पूरे देश में पहले नंबर पर आया है। नानु मुख्यमंत्री बसवराज बोम्मई अवरन्नु अभिनंदिसुत्तेने। कर्नाटक ई विचारदल्लि इडी देशदल्ले मोदलने स्थानक्के तलुपिदे। बेंगलुरु में 1 अबज डॉलर के संपत्ति के साथ 39 से ज्यादा स्टार्टअप है और सबसे ज्यादा स्टार्टअप यूनिकॉर्न स्टार्टअप हमारे कर्नाटक में है। ಬೆಂಗಳೂರಿನಲ್ಲಿ 1000ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ಸ್ ಗಳು ಪ್ರಾರಂಭ ಮಾಡಿದೆ। ಅದರಲ್ಲೂ ಯೂನಿಕಾರ್ನ್ ಸ್ಟಾರ್ಟ್ಅಪ್ಸ್ ಗಳು ಅತಿ ಹೆಚ್ಚು ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ। ಆರ್ ಸ್ಪೇಸ್ ಕೆ ಕ್ಷೇತ್ರ ಮೇ ದೇಶ ಕೆ ಕೂಲ್ ಬಿಸಿನೆಸ್ ಮೇ 25% 25% ಹಿಸ್ಸೆದಾರಿ ಕರ್ನಾಟಕ ಕಿ ಹೈ। ಸ್ಪೇಸ್ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಲ್ಲಿ 25% ಕರ್ನಾಟಕದ ಪಾಲು ಇದೆ। मित्रों, मैं आपको बताना चाहता हूं, देश एक भी
डिफेंस एयरक्राफ्ट बनाता है तो हर 100 डिफेंस एयरक्राफ्ट में से 75 कर्नाटक बनाकर देश की सुरक्षा का काम करते हैं। देश निर्माण डिफेंस एयरक्राफ्ट 57% को एयरक्राफ्ट कर्नाटक निर्माण माते खुशिया संगति आगे। कर्नाटक ने 2019 के बाद नौकरी देने की संख्या में 250% 250% इंक्रीज दर्ज की है। 2019 ಕೆಲಸ ನೀಡುವ ಉದ್ಯೋಗ ನೀಡುವ ವಿಚಾರದಲ್ಲಿ 250% ಹೆಚ್ಚಳವಾಗಿರತಕ್ಕಂತದ್ದು ಕರ್ನಾಟಕದಲ್ಲಿ। ಮಿತ್ರೊ ಆಪ್ ಲೋಗೋನೆ ಟೈ ಕರ್ನಾ ಹೇ ಎಫ್ಡಿಐ ಮೇ ಪಹಲಾ ನಂಬರ್ ಲಾನೆ ವಾಲಿ ಭಾಜಪಾ ಕೋ ವೋಟ್ ದೇನಾ ಹೇ ಯಾ ಭ್ರಷ್ಟಾಚಾರ ಮೇ ಪಹಲೆ ನಂಬರ್ ವಾಲಿ ಜೆಡಿಎಸ್ ಆರ್ ಕಾಂಗ್ರೆಸ್ ಕೋ ವೋಟ್ ದೇನಾ ಹೇ। ಬಂಧುಗಳೇ ನೀವು ನಿರ್ಧಾರ ಮಾಡಬೇಕಾಗಿದೆ, ಎಫ್ಡಿಐ ನಲ್ಲಿ ಮೊದಲನೇ ನಂಬರ್ ತಂದುಕೊಡತಕ್ಕಂತ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡ್ತಿರೋ ಇಲ್ಲ ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನ ತಂದುಕೊಡತಕ್ಕಂತ ಕಾಂಗ್ರೆಸ್ ಮತ್ತು ಜೆಡಿಎಸ್ ಗೆ ಮತ ನೀಡ್ತಿರೋ ಅನ್ನೋ ನಿರ್ಧಾರ ಮಾಡಬೇಕಿದೆ। ಆಪ್ನೆ ತಯ ಕರ್ನಾ ಹೇ ಏವಿಯೇಷನ್ ಆರ್ ಸ್ಪೇಸ್ ಮೇ ಕರ್ನಾಟಕ ಕೋ ಏಕ್ ನಂಬರ್ ಬನಾನೆ ವಾಲಿ ಭಾಜಪಾ ಕೋ ವೋಟ್ ದೇನಾ ಹೇ ಯಾ ಅಪ್ನೆ ಪರಿವಾರ ಕಾ ಇಂಟರೆಸ್ಟ್ ನಂಬರ್ ಏಕ್ ಪರ್ ರಖನೆ ವಾಲಿ ಜೆಡಿಎಸ್ ಆರ್ ಕಾಂಗ್ರೆಸ್ ಕೋ ವೋಟ್ ದೇನಾ ಹೇ। ನೀವು ನಿರ್ಧಾರ ಮಾಡಬೇಕಾಗಿದೆ, ಏವಿಯೇಷನ್ ಮತ್ತು ಸ್ಪೇಸ್ ಟೆಕ್ನಾಲಜಿನಲ್ಲಿ ನಂಬರ್ ಒನ್ ಮಾಡ್ತಕ್ಕಂತ ಬಿಜೆಪಿಗೆ ಮತ ನೀಡಬೇಕೋ ಇಲ್ಲ ತಮ್ಮ ಪರಿವಾರವನ್ನ ಕುಟುಂಬವನ್ನ ನಂಬರ್ ಒನ್ ಮಾಡ್ತಕ್ಕಂತ ಜೆಡಿಎಸ್ ಮತ್ತು ಕಾಂಗ್ರೆಸ್ ಗೆ ಮತ ನೀಡಬೇಕೋ। ಮಿತ್ರೋ ಯುನಿಕಾರ್ನ್ ಸ್ಟಾರ್ಟ್ಅಪ್ ಮೇ ನಂಬರ್ ಏಕ್ ಬನ್ನಾನೆ ವಾಲಾ ಭಾಜಪಾ ಕೋ ವೋಟ್ ದೇನಾ ಹೇ ಯಾ ಅಪ್ನೆ ಪರಿವಾರ ಮೇ ಸಭೀ ಲೋಗೋ ಕೋ ಟಿಕೆಟ್ ದೇನೆ ವಾಲಿ ಜೆಡಿಎಸ್ ಕೋ ವೋಟ್ ದೇನಾ ಹೇ। ಯುನಿಕಾರ್ನ್ ಅಲ್ಲಿ ಇಡೀ ದೇಶದಲ್ಲಿ ನಂಬರ್ ಒನ್ ಮಾಡ್ತಕ್ಕಂತ ಬಿಜೆಪಿಗೆ ಮತ ನೀಡಬೇಕೋ ಅಥವಾ ತಮ್ಮ ಕುಟುಂಬದಲ್ಲಿರ್ತಕ್ಕಂತ ಎಲ್ಲರಿಗೂ ಚುನಾವಣೆಯಲ್ಲಿ ಟಿಕೆಟ್ ನೀಡತಕ್ಕಂತ ಜೆಡಿಎಸ್ ಗೆ ಮತ ನೀಡಬೇಕು ಅನ್ನುವ ನಿರ್ಧಾರವನ್ನ ಮಾಡಬೇಕಿದೆ। ಆಪ್ನೆ ತಯ ಕರ್ನಾ ಹೇ ಪಿಎಫ್ಐ ಪರ್ ಬ್ಯಾನ್ ಲಗಾನೆ ವಾಲಿ ಭಾರತೀಯ ಜನತಾ ಪಾರ್ಟಿ ಕೋ ವೋಟ್ ದೇನಾ ಹೇ ಯಾ ಆತಂಕವಾದಿಯೋ ಕಾ ಸಮರ್ಥನ್ ಕರ್ನೆ ಕೆ ಲಿಯೆ ವೋಟ್ ಬ್ಯಾಂಕ್ ಕಿ ರಾಜನೀತಿ ಕರ್ನೆ ಕೆ ಲಿಯೆ तैयार हम कांग्रेस पार्टी को वोट देना है। ನೀವು ನಿರ್ಧಾರ ಮಾಡಬೇಕಿದೆ, ಪಿಎಫ್ಐ ಅನ್ನ ಬ್ಯಾನ್ ಮಾಡತಕ್ಕಂತ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಬೇಕು ಅಥವಾ ಭಯೋತ್ಪಾದನೆಗೆ ಉತ್ತೇಜನ ನೀಡತಕ್ಕಂತ ಕಾಂಗ್ರೆಸ್ ಗೆ ಮತ ನೀಡಬೇಕು ಅನ್ನುವ ನಿರ್ಧಾರವನ್ನ ಮಾಡಬೇಕಿದೆ। ಮಿತ್ರೋ ಜೋ ಪಾರ್ಟಿಯಾ ಪರಿವಾರವಾದ ಕರ್ತಿ ಹೇ ವೋ ಕರ್ನಾಟಕ ಕಾ ಭಲಾ ನಹೀ ಕರ್ ಸಕ್ತಿ, ವೋ ಅಪ್ನೆ ಪರಿವಾರ ಸೆ ಊಪರ್ ಉಠಕರ್ ಕರ್ನಾಟಕ ಕೆ ಗರೀಬ್ ಕಿ ಚಿಂತಾ ನಹೀ ಕರ್ ಸಕ್ತಿ। कर्नाटक के गरीब की चिंता केवल और केवल मोदी जी के नेतृत्व में भारतीय जनता पार्टी कर सकती है। कुटुंबद बग्गे योचने मार्तकंत पक्ष यावत्तू